ಕನಕದಾಸರ ಜಯಂತಿಯನ್ನ ನಗರದ ಕನಕದಾಸ ಸರ್ಕಲ್ನಲ್ಲಿ ಜಿಲ್ಲಾ ನೌಕರರ ಸಂಘ ಹಾಗೂ ಜಿಲ್ಲಾ ಕುರುಬರ ಸಂಘದಿಂದ ಕೋವಿಡ್ ಹಿನ್ನೆಲೆ ಸರಳವಾಗಿ ಆಚರಣೆ ಮಾಡಿದ್ರು ಇನ್ನು ಹೋರಾಟಗಾರ ಫಯಾಜ್ ಕಲಾದ್ಗಿ ನೇತೃತ್ವದಲ್ಲಿ ಕನಕದಾಸರ ಫೋಟೋಗೆ ಪೂಜೆ ಸಲ್ಲಿಸಿ ಕನಕದಾಸರ ಮಹತ್ವವನ್ನ ಜನತೆಗೆ ಸಾರಿದ್ರು ಅಲ್ಲದೆ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಕನಕದಾಸರು ಒಬ್ಬರು ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಕಾರರು ಮತ್ತು ಪುರಂದರ ದಾಸರೊಂದಿಗೆ ಕರ್ನಾಟಕ ಸಂಗೀತದ ಮೂಲಭೂತ ಸಿದ್ಧಾಂತಗಳಿಗೆ ಕಾಣಿಕೆಯನ್ನಿತ್ತವರು ಎಂದರು ಅದಕ್ಕಾಗಿ ಪ್ರತಿಯೊಬ್ಬರೂ ಕನಕದಾಸರ ಆದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು ನಾಡಿನ ಜನತೆಗೆ ಭಕ್ತ ಶ್ರೀ ಕನಕದಾಸನ ಕನಕದಾಸರವರ 534ನೇ ಜಯಂತಿ ಹಾರ್ದಿಕವಾದ ಶುಭಾಶಯಗಳನ್ನು ಹೇಳುತ್ತಾ ಈ ನಮ್ಮ ವಿಜಯಪುರ ಜಿಲ್ಲೆ ಸೂಫಿ ಸಂತ ಶರಣರ ನಾಳು ಈ ನಮ್ಮ ಕನಕದಾಸ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತು ನಡೆಯಬೇಕಾಗಿದೆ ಯಾಕಂತಂದ್ರೆ ಇವತ್ತು ನಾನು ನೋಡ್ತಾ ಇದೀನಿ ಈ ಇಡೀ ಜಗತ್ತೇ ಬಹಳಷ್ಟು ಸಮಸ್ಯೆ ಎದುರಿಸ್ತಾ ಇದೆ ಅದಕ್ಕೆ ಇಂತ ಮಹನೀಯರ ನಾವು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆದಂದ್ರೆ ಎಲ್ಲರ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೊಮ್ಮೆ ಮಗ್ದೊಮ್ಮೆ ಈ ಸಮಸ್ತ ವಿಜಯಪುರ ಜಿಲ್ಲೆಯ ಜನತೆಗೆ ಭಕ್ತ ಶ್ರೀ ಕನಕದಾಸರಂಚಿ ಆತ್ಮದ ಶ್ರೇಷ್ಠ ಕನಕದಾಸರ 534ನೇ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತು ರಾಜ್ಯ ಸರ್ಕಾರ ಒಂದು ಸರ್ಕಾರಿ ದಿನವನ್ನಾಗಿ ರಜೆ ದಿನವನ್ನಾಗಿ ಮಾಡಿ ಭಕ್ತ ಶ್ರೇಷ್ಠ ಕನಕದಾಸರಿಗೆ ಗೌರವ ಸಲ್ಲಿಸೋದನ್ನು ಮಾಡಿದ್ದಕ್ಕೆ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಇವತ್ತು ಭಕ್ತ ಕನಕದಾಸರು ಕೇವಲ ಒಂದು ಜಾತಿಗೆ ಮೀಸಲಾದಂಥ ವ್ಯಕ್ತಿ ಅಲ್ಲ ಅವರೇ ಹೇಳಿದ್ದಾರೆ ಕುಲಕುಲವನ್ನು ಬೇಡಿ ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲೀರ ಅನ್ನುವಂಥ ಒಂದು ಸಂದೇಶವನ್ನು ಸಾರಿದಂಥ ಮಹಾನ್ ಪುರುಷ ನಾವು ಯಾರ ಇವತ್ತು ಬಹಳಷ್ಟು ಮಂದಿ ದೇವರ ದರ್ಶನ ಮಾಡಲಿಕ್ಕೆ ಹೋಗ್ತೀವಿ ದೇವರನ್ನು ಅವರ ಭಕ್ತಿಯನ್ನು ಮೆಚ್ಚಿ ಇವತ್ತು ಉಡುಪಿಯಲ್ಲಿ ಕೃಷ್ಣ ಪರಮಾತ್ಮ ಅವರ ಕೀರ್ತನೆ ಮತ್ತು ಭಜನೆಯನ್ನು ಯಾರು ಅವರನ್ನು ಒಳಗೆ ಬಿಡಬಾರ್ದು ಅನ್ನುವಂಥ ಒಂದು ಕಟ್ಟಪ್ಪಣೆ ಮಾಡಿದಾಗ ಹಿಂದಿನ ಒಂದು ಗೋಡೆಯಿಂದ ನಿಂತು ಅವರು ಕೀರ್ತನೆ ಮಾಡಿದಂಥ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮನ ಗೋಡೆ ಒಡೆದು ದರ್ಶನ ಕೊಟ್ಟಂಥ ಒಬ್ಬ ಮಹಾನ್ ಪುರುಷ ಯಾರಿದ್ದರೆ ಅವರು ಭಕ್ತ ಕನಕದಾಸರು ಅನ್ನೋದನ್ನು ಇವತ್ತು ಇಡೀ ಸಮಾಜ ಹೆಮ್ಮೆ ಪಡುವಂಥದ್ದು ಆ ಕಾರಣಕ್ಕಾಗಿ ಇವತ್ತು 534ನೇ ಜಯಂತಿಯನ್ನು ಸರ್ಕಾರ ಮತ್ತು ವಿವಿಧ ಸಂಘಟನೆಗಳು ಇವತ್ತು ಭಾಳ ವಿಶೇಷವಾಗಿ ಭಕ್ತ ಕನಕದಾಸರ ಜಯಂತಿಯನ್ನು ಮಾಡುವಂಥದ್ದು ಭಕ್ತ ಕನಕದಾಸರ ಜಯಂತಿಯನ್ನು ಮೈಗೂಡಿಸಿಕೊಂಡ ಎಲ್ಲ ಸಮಾಜದವರು ಇವತ್ತು ಭಾಳಷ್ಟು ಪ್ರೀತಿಯಿಂದ ಅಂಥ ಮಹಾನ್ ಪುರುಷರಿಗೆ ಒಂದು ಸಂದೇಶ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುವಂಥದ್ದು ಶ್ರೀ ಕನಕದಾಸ ಜಯಂತಿ ಭಾಳ ಸಂತೋಷ ಅನ್ನಿಸ್ತದೆ ಯಾಕಂದರೆ 534 ವರ್ಷ ಯಾಕಂದ್ರೆ ನಾವು ಹಿಂದಿಂದ ಏನೂ ನೋಡಿರಂಗಿಲ್ಲ ಈ ಕೀರ್ತನೆ ದಾಸರು 530ನೇ ಇತಿಹಾಸದೇನು ಹಿಂದೆ ಅವರು ಮಾಡಿದ್ದು ನಾವು ಈಗ ನೋಡ್ತಾ ಇದ್ದೀವಿ ಅದನ್ನು ನಾವು ಬರೀ ಜಯಂತಿ ಆಚರಿಸಿದ್ದೀವಿ ಬಟ್ ಅವರು ಮಾಡಿದ್ದು ದಾಸರು ಹೇಳಿದ್ದು ಏನದವ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಡವಳಿಸ್ಕೋಬೇಕು ಅದು ಅಡವಳಿಸ್ಕೊಂಡ್ರೆ ನಮ್ಮ ಜೀವನವನ್ನು ಸಾರ್ಥಕ ಆದಂಗೆ ಯಾಕಂದ್ರೆ ಇವು ಜಯಂತಿ ಮಾಡ್ತಾರೆ ಬರೀ ಕನಕದಾಸ ಒಂದೇ ಅಲ್ಲ ಎಲ್ಲರೂ ಎಲ್ಲ ಸಮಾಜದಾಗ ಎಲ್ಲ ಜಯಂತಿ ಮಾಡ್ತಾರೆ ಅದನ್ನು ಧರ್ಮದವ್ರು ಯಾಕೆ ಮಾಡಿರ್ತಾರಪ್ಪ ಅಂದ್ರೆ ಅವರು ತಮ್ಮ ಅನುಭವವನ್ನು ಅದರಲ್ಲಿ ಹಂಚಿರ್ತಾರೆ ಅದನ್ನು ಜಯಂತಿ ಸಂತೋಷದಿಂದ ಆಚರಿಸಿ ಆ ಜೀವನದಾಗ ನಾವು ಅದನ್ನು ಅಡವಳಿಸ್ಕೋಬೇಕಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ರಾಜ್ಯ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ರಾಜು ಬಿರಾದರ್ ರಾಜ್ಯ ಸೈಕ್ಲಿಂಗ್ ಸಂಸ್ಥೆ ಅಧ್ಯಕ್ಷರು ಹಾಗೂ ಬಿಜೆಪಿದವರು ನಮ್ಮ ಬೀರಪ್ಪಣ್ಣವ್ರು ಹೇಳಿದಾಗ ನಮ್ಮ ಜಿಲ್ಲಾ ಕನಕ ಕಮಿಟಿಯಿಂದ ಧನ್ಯವಾದಗಳು ಕನಕದ ಸರ್ಕಲ್ ಆಗ್ಬೇಕಾದ್ರ ಬಂದ್ ಏನಪ್ಪಾ ಅಂತಂದ್ರ ನೈಸ್ ನಾ ಸಮೃದ್ಧಿ ಬ್ಯಾಂಗಲ್ ನಾನ್ ತಗೋತಿದ್ದೀನಿ ಎಲ್ಲಾ ಕಡೆ ಚೌಕಾಸಿ ಮಾಡ್ತೀಯಲ್ಲ ಜ್ಯುವೆಲ್ರಿಗಾಗಿ ಮಾಡಲ್ವಾ ಚೌಕಾಸಿ ಅಗತ್ಯವಿದೆ ಆದ್ರೆ ಮಲಬಾರ್ನಲ್ಲಿ ಅದರ ಅಗತ್ಯವಿಲ್ಲ ಅವರು ಹೇಳುದು ನಿಜ ಇದು ಮಲಬಾರ್ನ ಫೇರ್ ಪ್ರೈಸ್ ಪ್ರಾಮಿಸ್ ಫೇರ್ ಮೇಕಿಂಗ್ ಚಾರ್ಜಸ್ ನಿಮ್ಗೆ ಹಾಗೂ ನನ್ಗೆ ಇದರಿಂದ ನಮ್ಮೆಲ್ಲರಿಗೂ ಸಿಗುತ್ತೆ ಟೋಟಲ್ ವ್ಯಾಲ್ಯೂ ಫಾರ್ ಮನಿ ಗ್ಯಾರಂಟೀಡ್ ಎಲ್ಲ ದಿನ ಹಾಗೂ ಎಲ್ಲ ಕಡೆ ಎಕ್ಸಾಕ್ಟ್ಲಿ ಮಲಬಾರ್ ಫೇರ್ ಪ್ರೈಸ್ ಪ್ರಾಮಿಸ್ ಫೇರ್ ಮೇಕಿಂಗ್ ಚಾರ್ಜಸ್ ಎಲ್ರಿಗೂ ಎಲ್ಲ ದಿನವೂ ಹಾಗೂ ಎಲ್ಲ ಕಡೆಯೂ ಪ್ರಾಮಿಸ್ ಇಸ್ ಅ ಪ್ರಾಮಿಸ್ ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM News Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ ಧನ್ಯವಾದಗಳು